ಆತ್ಮೀಯ. ಅಂತಿಮ ವರ್ಷದ ರಾಜ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ಭಾರತದ ವಿದೇಶಾಂಗ ನೀತಿಯ ತತ್ವಗಳು ನಮ್ಮ ವಿದೇಶಾಂಗ ನೀತಿ ಹೊಂದಿರುವ ತತ್ವಗಳು ಯಾವು ಎಂಬ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನಾವುಗಳು ಅಭ್ಯಾಸವನ್ನು ಮಾಡುತ್ತಾ ಮೊದಲ ತತ್ವವಾಗಿ ಅಲಿಪ್ತ ನೀತಿ, ಎರಡು ಸಾಮ್ರಾಜ್ಯಶಾಹಿ ಮತ್ತು ವಸಾಹತುಶಾಹಿಗೆ ವಿರೋಧ, ಮೂರು ವರ್ಣಭೇದ ನೀತಿಗೆ ವಿರೋಧ, ನಾಲ್ಕು ಪಂಚಶೀಲ, ಐದು ವಿಶ್ವಶಾಂತಿಯಲ್ಲಿ ವಿಶ್ವಾಸ ಮತ್ತು ಗೌರವ, ಆರು ಏಷ್ಯಾ ಮತ್ತು ಆಫ್ರಿಕಾದ ಬಗ್ಗೆ ವಿಶೇಷ ಕಾಳಜಿ ಎಂಬ ಒಟ್ಟು ಆರು ಭಾರತದ ವಿದೇಶಾಂಗ ತತ್ವಗಳಿಗೆ ಸಂಬಂಧಪಟ್ಟಿರುವಂತೆ ನಾಮಗಳು ಈಗಾಗಲೇ ಅಭ್ಯಾಸವನ್ನು ಮಾಡಿದೆವು. ಇಲ್ಲಿ ಬರ್ತಕ್ಕಂತಹ ಏಳನೇ ತತ್ವ ಕಾಮನ್ವೆಲ್ತ್ನೊಡನೆ ಸಂಬಂಧ. ಬ್ರಿಟಿಷರು ಸಾಮ್ರಾಜ್ಯಶಾಹಿಗಳಾಗಿದ್ದಾಗ ವಸಾಹತು ರಾಷ್ಟ್ರಗಳ ಅಂದರೆ ತನ್ನ ಅಧೀನ ಆಡಳಿತದಲ್ಲಿದ್ದ ರಾಷ್ಟ್ರಗಳು ಒಂದು ಕೂಟ ರಚಿಸಿಕೊಂಡಿದ್ದರು. ಅದನ್ನು ಬ್ರಿಟಿಷ್ ಕಾಮನ್ವೆಲ್ತ್ ಕೂಟ ಎಂದು ಕರೆಯಲಾಗುತ್ತಿತ್ತು. ಬ್ರಿಟಿಷರ ಅಧೀನದಲ್ಲಿ ಸರಿಸುಮಾರು 65 ಹೆಚ್ಚು ರಾಷ್ಟ್ರಗಳು ಇದರ ಸದಸ್ಯ ರಾಷ್ಟ್ರಗಳು ಆಗಿದ್ದವು. ಎರಡನೆಯ ಜಾಗತಿಕ ಮಹಾಯುದ್ಧದ ನಂತರ ಬ್ರಿಟಿಷರ ಅಧೀನ ವಸಾಹತು ಆದ ಎಲ್ಲ ರಾಷ್ಟ್ರಗಳು ಸ್ವಾತಂತ್ರ್ಯ ಹೊಂದಿದವು. ಆದರೆ ಈ ಕಾಮನ್ವೆಲ್ತ್ ಕೂಟ ಮುಂದುವರಿಯುತ್ತಿದೆ. ಭಾರತವು ಅದರ ಸದಸ್ಯತ್ವ ಉಳಿಸಿಕೊಂಡಿದೆ. ಬ್ರಿಟಿಷ್ ಕಾಮನ್ವೆಲ್ತ್ ಕೂಟವನ್ನು ಇಂದು ಕೇವಲ ಕಾಮನ್ವೆಲ್ತ್ ಕೂಟ ಆಗಲ್ಪಟ್ಟಿದೆ. ಇದನ್ನು ಈ ರೀತಿಯಾಗಿ ಪರಿವರ್ತನೆ ಮಾಡಿದ್ದೆ ಭಾರತ ದೇಶ. ಈಗ ಇದು ಬ್ರಿಟಿಷ್ ಮಿಲಿಟರಿ ಕೂಟ ಆಗಿರದೆ ಸ್ವತಂತ್ರ ರಾಷ್ಟ್ರಗಳ ಕೂಟ ಆಗಿದೆ. ಈ ರಾಷ್ಟ್ರಗಳಲ್ಲಿ ಪರಸ್ಪರ ಶಾಂತಿ, ಸಹಕಾರ, ಆರ್ಥಿಕ ಸಹಾಯ ಪಡೆಯುವುದಕ್ಕೆ ಈ ಕೂಟ ಇರಬೇಕು ಎನ್ನುವುದು ಭಾರತದ ಅಚಲ ನಿಲುವು ಆಗಲ್ಪಡಿದೆ. ಆದರೆ ಭಾರತದ ಕಮ್ಯುನಿಸ್ಟರು ಮತ್ತು ಪ್ರಗತಿಪರ ಚಿಂತಕರು ಇದು ಶೋಷಣೆಯ ಸಂಕೇತ ಆಗಿರುವುದರಿಂದ ಅದರಿಂದ ಹೊರಗೆ ಬರಲಿಕ್ಕೆ ಆಗ್ರಹಿಸಿದವು ಮತ್ತು ಅದರ ಸದಸ್ಯತ್ವವನ್ನು ಟೀಕಿಸಿದವು. ಕೆಲವು ಸಂದರ್ಭಗಳಲ್ಲಿ ಇದರ ಸದಸ್ಯತ್ವ ವಿವಾದಾತ್ಮಕವೂ ಕೂಡ ಆಗಿತ್ತು. ಉದಾಹರಣೆಗೆ 1965 ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಯುದ್ಧದ ಸಂದರ್ಭದಲ್ಲಿ ಬ್ರಿಟನ್ ದೇಶ ಪಾಕಿಸ್ತಾನ ಪರ ಒಲವು ತೋರಿಸುವುದರಿಂದ ಕಾಮನ್ವೆಲ್ತ್ ಕೂಟದ
ಸದಸ್ಯತ್ವ ಹಿಂಪಡೆಯುವಂತೆ ಅನೇಕರು ಆಗ್ರಹಿಸಲ್ಪಟ್ಟರು. ಆದರೂ ಭಾರತದ ದೃಷ್ಟಿಕೋನದಲ್ಲಿ ಪ್ರಸ್ತುತ ಇದು ಆಪ್ರೋ ಏಷಿಯನ್ ಕೂಟವಾಗಿದ್ದು ಹಿಂದುಳಿದ ಶೋಷಣೆಗೆ ಒಳಗಾದ ಈ ರಾಷ್ಟ್ರಗಳ ಸಹಕಾರಕ್ಕಾಗಿ ಆರ್ಥಿಕ ಹಿತಾಸಕ್ತಿಗಾಗಿ ಅತ್ಯಂತ ಅಗತ್ಯ ಎನ್ನುವುದು ಇದರ ನಿಲುವು ಆಗಿದೆ. ಅದಕ್ಕಾಗಿ ಇದರ ಸದಸ್ಯತ್ವವನ್ನು ವಿವಾದಗಳ ನಡುವೆಯೇ ಇನ್ನೂ ಮುಂದೆ ಒರಿಯುತ್ತಲೇ ಇದೆ. ಇದು ಕೂಡ ಭಾರತದ ವಿದೇಶಾಂಗ ನೀತಿಯ ಒಂದು ತತ್ವ ಆಗಲ್ಪಡಿದೆ. ಎಂಟನೇದಾಗಿ ರಾಷ್ಟ್ರೀಯ ಹಿತಾಸಕ್ತಿ. ಭಾರತದ ವಿದೇಶಾಂಗ ನೀತಿಯು ರಾಷ್ಟ್ರೀಯ ಹಿತಾಸಕ್ತಿಯ ತಳಹದಿಯಾಗಿರುವುದು ಸಹಜವಾಗಿದೆ. 1947 ಡಿಸೆಂಬರ್ 4 ಅಂದಿನ ಪ್ರಧಾನಿ ನೆಹರು ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಹೇಳಿರುವ ಮಾತುಗಳು ಗಮನಾರ್ಹವಾಗಿವೆ. ನಾವು ಯಾವ ಧೋರಣೆ ಹಾಕಿಕೊಂಡರೂ ವಿದೇಶಾಂಗ ವ್ಯವಹಾರ ನಡೆಸುವ ಕಲೆಯು ರಾಷ್ಟ್ರಕ್ಕೆ ಯಾವುದು ಅತ್ಯಂತ ಅನುಕೂಲಕರ ಎನ್ನುವುದನ್ನು ತಿಳಿದುಕೊಳ್ಳುವುದರಲ್ಲಿ ಅಡಕ ಆಗಿದೆ. ನಾವು ಶಾಂತಿ ಸ್ವಾತಂತ್ರ್ಯಗಳ ಬಗ್ಗೆ ಮಾತುಗಳನ್ನು ಆಡಬಹುದು ಮತ್ತು ಅವುಗಳಲ್ಲಿ ನಮಗೆ ಶ್ರದ್ಧೆಯು ಇರಬಹುದು. ಆದರೆ ಅಂತಿಮವಾಗಿ ಸರ್ಕಾರವು ತಾನು ಆಡಳಿತ ನಡೆಸುವ ರಾಷ್ಟ್ರದ ಒಳಿತಿಗಾಗಿ ಕಾರ್ಯ ನಿರ್ವಹಿಸುತ್ತಿದೆ. ಭಾರತದ ವಿದೇಶಾಂಗ ನೀತಿಗೆ ಮೂಲಭೂತ ಆಧಾರ ರಾಷ್ಟ್ರೀಯ ಹಿತ ಎನ್ನುವುದನ್ನು ನಮಗಳು ಈ ಹೇಳಿಕೆಯಿಂದ ವ್ಯಕ್ತ ಆಗಲ್ಪಡುತ್ತೆ ಅಂತ ಕಂಡುಕೊಳ್ಳುತ್ತೇವೆ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಅಟಲ್ ಬಿಹಾರಿ ವಾಜಪೇಯಿಯವರು ಹಾಗೂ ಮನಮೋಹನ್ ಸಿಂಗ್ ಅವರು ಕೂಡ ವಿದೇಶಾಂಗ ನೀತಿಯ ಸಸಿಗೆ ರಾಷ್ಟ್ರೀಯ ಹಿತವನ್ನು ಒರೆಗಲಿಗಾಗಿ ಮಾಡಿಕೊಂಡಿದ್ದಾರೆಂಬುದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಉದಾಹರಣೆಗಳು ನಮ್ಮಲ್ಲಿ ಇವೆ. ಅವುಗಳಲ್ಲಿ ಇತ್ತೀಚಿನ ಉದಾಹರಣೆಯೆಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರ ಅಮೆರಿಕದೊಂದಿಗೆ ಮಾಡಿಕೊಂಡಂತಹ ಅಣು ಒಪ್ಪಂದ. ರಾಷ್ಟ್ರೀಯ ಹಿತಾಸಕ್ತಿಯೇ ಅದರಲ್ಲಿ ಅಡಕ ಆಗಲ್ಪಡಿದೆ. ಚೀನಾ ಮತ್ತಿತರ ಕಮ್ಯುನಿಸ್ಟ್ ರಾಷ್ಟ್ರಗಳು ಎಷ್ಟೋ ವಿರುದ್ಧ ವ್ಯಕ್ತಪಡಿಸಲ್ಪಟ್ಟರೂ ಕೂಡ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಬಲಿ ಕೊಡಲಿಲ್ಲ ಎಂಬ ಮಾತನ್ನು ಕೂಡ ನಾವಿಲ್ಲಿ ಕಾಣುತ್ತೇವೆ. 9ನೇದಾಗಿ ಶಾಂತಿಯುತ ಸಹಬಾಳ್ವೆ ಮತ್ತು ಸಹಕಾರದಲ್ಲಿ ನಂಬಿಕೆ. ಭಾರತವು ವಿಶ್ವದ ಎಲ್ಲ ರಾಷ್ಟ್ರಗಳೊಂದಿಗೆ ಸಹಕಾರ ಮತ್ತು ಸಹಬಾಳ್ವೆಯನ್ನು ಬಯಸುತ್ತದೆ. ರಾಷ್ಟ್ರಗಳು ಸೈದ್ಧಾಂತಿಕ ವ್ಯತ್ಯಾಸಗಳನ್ನು ಹೊಂದಿದರೂ ಕೂಡ ಅವುಗಳನ್ನೇ ಸಹಬಾಳ್ವೆಗೆ ಪ್ರಯತ್ನಿಸುತ್ತಿರುವುದನ್ನು ಕಾಣುತ್ತೇವೆ. ಉದಾಹರಣೆಗೆ ಚೀನಾ, ನೇಪಾಳ, ಯುಗೋಸ್ಲೋವಿಯಾ, ಈಜಿಪ್ತ್ ಮುಂತಾದ ರಾಷ್ಟ್ರಗಳು. ಚೀನಾ 1967 ಭಾರತದ ಈ ನೀತಿಗೆ ವಿರುದ್ಧವಾಗಿ ದ್ರೋಹ ಬಗೆಯಲ್ಪಟ್ಟರೂ ಕೂಡ, ಅಂದರೆ ಭಾರತದ ಮೇಲೆ ಯುದ್ಧ ಸಾರಿ ಸಾವಿರಾರು ಕಿಲೋಮೀಟರ್ ಭೂಮಿ ಕಸಿದುಕೊಂಡರೂ ಸಹ ಅದರ ಜೊತೆಗೆ ದ್ವೇಷ ಸಾಧನೆಗೆ ಪ್ರಯತ್ನ ಮಾಡದೆ ಯುದ್ಧದ ನಂತರ ಶಾಂತಿ ನೀತಿಯನ್ನೇ ಮುಂದುವರಿಸಿಕೊಂಡು ಬರುತ್ತಿದೆ. ಅಲ್ಲದೆ ನೆರೆಹೊರೆಯ ರಾಷ್ಟ್ರಗಳೊಂದಿಗೂ ಉತ್ತಮ ಸಂಬಂಧ ಹೊಂದಲು ನಿರಂತರ ಆದಂತಹ ರೀತಿಯಲ್ಲಿ ಪ್ರಯತ್ನವನ್ನು ಮಾಡುತ್ತಲೇ ಇದೆ. ಚೀನಾ ಮತ್ತು ಅಮೆರಿಕದ ಬೆಂಬಲಗಳೊಂದಿಗೆ ಪಾಕಿಸ್ತಾನ 1965, 1971, 1991 ಮೂರು ಬಾರಿ ಭಾರತದ ಮೇಲೆ ಯುದ್ಧ ಮಾಡಿ ಇಂದಿಗೂ ಅಘೋಷಿತವಾದ ಸೈನಿಕ ಕಾರ್ಯಾಚರಣೆ ಮಾಡುತ್ತಿದ್ದರೂ ಕೂಡ ಭಾರತ ಪಾಕಿಸ್ತಾನದೊಂದಿಗೆ ಇಂದಿಗೂ ಶಾಂತಿ ಮಾತುಕತೆಗಾಗಿ ಹಾತೊರೆಯುತ್ತಿದೆ. ಇದು ಭಾರತದ ಬಲಹೀನತೆಯಲ್ಲ, ಬದಲಾದ ಅದರ ಶಕ್ತಿಯುತವಾದ ಬಲ ಆಗಲ್ಪಟ್ಟಿದೆಯಂತ
ನಾವಿಲ್ಲಿ ಕಾಣ್ತೇವೆ. ಹತ್ತನೇದಾಗಿ ಮಿಲಿಟರಿ ಒಕ್ಕೂಟಕ್ಕೆ ವಿರೋಧ. ರಾಷ್ಟ್ರ ರಾಷ್ಟ್ರಗಳ ನಡುವೆ ವೈರತ್ವ ತುಂಬುವ ಮಿಲಿಟರಿ ಕೂಟಕ್ಕೆ ಮೊದಲಿನಿಂದಲೂ ವಿರೋಧ ವ್ಯಕ್ತಪಡಿಸದೇ ಬಂದಿದೆ. ಅದಕ್ಕಾಗಿಯೇ ಅಮೆರಿಕ ನಾಯಕತ್ವದ ನ್ಯಾಟೋ ಸೀಟೋ ಸೆಂಟೋ ಮೈತ್ರಿಕೂಟಕ್ಕಾಗಲಿ ಅಥವಾ ರಷ್ಯಾ ಮೈತ್ರಿಕೂಟವಾದ ವಾಸಾ ಕೂಟಕ್ಕಾಗಲಿ ಸದಸ್ಯ ರಾಷ್ಟ್ರ ಆಗಲಿಲ್ಲ. ಈ ಮೈತ್ರಿಕೂಟಗಳು ರಾಷ್ಟ್ರ ಮತ್ತು ರಾಷ್ಟ್ರಗಳ ನಡುವೆ ದ್ವೇಷಾಸೂಯೆ ಬೆಳೆಸಿ ಶೀತಲ ಯುದ್ಧಕ್ಕೆ ಅವಕಾಶವನ್ನು ಮಾಡಿಕೊಡ್ತವೆ. ಒಂದು ದೃಷ್ಟಿಯಲ್ಲಿ ಪರಸ್ಪರ ದ್ವೇಷಾಸೂಯೆ ಬೆಳೆಸುವ ಈ ಶೀತಲ ಯುದ್ಧ ನೇರ ಯುದ್ಧಕ್ಕಿಂತ ಹಾನಿಕಾರಕ ಆಗಿರುತ್ತದೆ ಎಂಬ ಕಾರಣಕ್ಕಾಗಿ 1950 1990 ರಷ್ಯಾ ಮತ್ತು ಅಮೆರಿಕದ ನಡುವಿನ ಶೀತಲ ಯುದ್ಧಕ್ಕೆ ವಿರೋಧ ವ್ಯಕ್ತಪಡಿಸಿರುವುದನ್ನು ನಾವುಗಳು ಕಾಣುತ್ತೇವೆ. 11 ವಿಭಜಿತ ರಾಷ್ಟ್ರಗಳ ಬಗ್ಗೆ ಸಹಾನುಭೂತಿ. ದೇಶದ ವಿಭಜನೆಯಿಂದಾಗಿ ಕಷ್ಟ ನಷ್ಟಗಳು ಮತ್ತು ಮಾನಸಿಕ ತುಮಲಗಳು ಎಷ್ಟು ಎನ್ನುವುದನ್ನು ತಾನೇ ವಿಭಜನೆ ಹೊಂದಲ್ಪಟ್ಟಿರುವ ಕಾರಣಕ್ಕಾಗಿ ಭಾರತ ಸ್ವತಃ ಅನುಭವದಿಂದ ಗೊತ್ತುಪಡಿಸಿಕೊಂಡಿದೆ. ಆದ್ದರಿಂದ ಭಾರತ ವಿಭಜಿತ ರಾಷ್ಟ್ರಗಳಿಗೆ ತನ್ನ ಸಹಾನುಭೂತಿಯನ್ನು ತೋರಿಸುತ್ತಾ ಬಂದಿದೆ. ಆದ್ದರಿಂದಲೇ ಇದು ಪ್ಯಾಲೆಸ್ಟೈನ್ ವಿಭಜನೆಯನ್ನು ವಿರೋಧಿಸಿ ಅರಬ್ಬರ ಹಾಗೂ ಯಹೂದಿಗಳ ಸಂಯುಕ್ತ ರಾಜ್ಯ ಸ್ಥಾಪನೆಗೆ ಸಲಹೆಯನ್ನು ನೀಡಿತು. ಕೊರಿಯಾ ಮತ್ತು ವಿಯೆಟ್ನಾಂ ಮೊದಲಾದ ರಾಷ್ಟ್ರಗಳ ವಿಭಜನೆಯನ್ನು ವಿರೋಧಿಸಲ್ಪಟ್ಟಿದೆ. ಅಷ್ಟೇ ಅಲ್ಲದೆ ಜರ್ಮನಿಯ ಏಕೀಕರಣಕ್ಕಾಗಿ ಸತತ ಆದ ರೀತಿಯಲ್ಲಿ ಪ್ರಯತ್ನ ಮಾಡಲ್ಪಟ್ಟಿದೆ. 12 ಭಯೋತ್ಪಾದನೆ ಮತ್ತು ಕೋಮುವಾದದ ವಿರುದ್ಧ ಸಮರ. ಭಾರತ ಇತ್ತೀಚೆಗೆ ಭಯೋತ್ಪಾದಕರ ಉಗ್ರವಾದಿಗಳ ಹಾಗೂ ಕೋಮುವಾದಿಗಳ ದಾಳಿಗೆ ತುತ್ತಾಗಿ ಅನೇಕ ಸಾವು ನೋವುಗಳನ್ನು ಅನುಭವಿಸುತ್ತಲೇ ಇದೆ. ಆ ಕಾರಣಕ್ಕಾಗಿ ಜಾಗತಿಕ ಭಯೋತ್ಪಾದನೆ ಹೋಗಲಾಡಿಸಲು ಹಾಗೂ ಜಾಗತಿಕ ಮಟ್ಟದ ಮೂಲಭೂತವಾದವನ್ನು ತೊಡೆದುಹಾಕಲು ತನ್ನೆಲ್ಲ ಸಹಕಾರವನ್ನು ನೀಡುತ್ತಿದ್ದು ಶಾಂತಿ ಸುವ್ಯವಸ್ಥೆ ಸುಭದ್ರ ವಿಶ್ವಕ್ಕಾಗಿ ಭಾರತ ಇತ್ತೀಚೆಗೆ ತನ್ನ ವಿದೇಶಾಂಗ ನೀತಿಯನ್ನಾಗಿ ಮಾಡಿಕೊಂಡಿದೆಯ ಅಂತ ನಾವಿಲ್ಲಿ ಹೇಳಬಾರ್ದು. ಕೊನೆಯದಾಗಿ ಗುರಿ ಮತ್ತು ಸಾಧನ ಎರಡಕ್ಕೂ ಆದ್ಯತೆ ಅಥವಾ ಪ್ರಾಮುಖ್ಯತೆ. ಭಾರತವು ಮಹಾತ್ಮ ಗಾಂಧೀಜಿಯವರ ತತ್ವ ಆಗಿರುವ ಗುರಿ ಮತ್ತು ಸಾಧನ ಎರಡಕ್ಕೂ ಸಮಾನ ಆದಂತಹ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಅಂದರೆ ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಹಿಂಸಾತ್ಮಕ ಮಾರ್ಗದಿಂದ ಸಾಧಿಸಲು ಭಾರತ ಯಾವತ್ತಲೂ ಬಯಸುವುದಿಲ್ಲ. ಅದರ ಬದಲಾಗಿ ಅಹಿಂಸಾತ್ಮಕ ಮಾರ್ಗವಾದಂತಹ ಶಾಂತಿ ಮಾರ್ಗಗಳ ಮೂಲಕವೇ ಜಾರಿಗೆ ತರಲು ಪ್ರಯತ್ನವನ್ನು ಮಾಡುತ್ತದೆ. ಕೇವಲ ಗುರಿ ಮುಖ್ಯ ಆಗಿದ್ದರೆ ಸಾಲದು, ಅದರಂತೆ ಸಾಧನವು ಮುಖ್ಯ ಆಗಿರಬೇಕು ಎನ್ನುವುದಕ್ಕೆ ಭಾರತ ಒಪ್ಪಿಕೊಳ್ಳುತ್ತೆ. ಕೇವಲ ಗುರಿ ಮುಖ್ಯ ಆದರೆ ಸಾಕು, ಸಾಧನ ಯಾವುದಾದರೂ ಏನು ಎನ್ನುವುದನ್ನು ಭಾರತ ಪುರಸ್ಕರಿಸುವುದಿಲ್ಲ ಅಥವಾ ಒಪ್ಪಿಕೊಳ್ಳುವುದಿಲ್ಲ. ಗುರಿ ಎಷ್ಟು ಉತ್ತಮ ಆಗಿರುತ್ತೋ ಅಷ್ಟೇ ಉತ್ತಮವಾಗಿ ಗುರಿ ಸಾಧಿಸುವ ಮಾರ್ಗಗಳು ಇರಬೇಕು. ಇದರಿಂದ ಉತ್ತಮ ಆದಂತಹ ಫಲವನ್ನು ಪಡೆಯಲು ಸಾಧ್ಯ ಎನ್ನುವುದರಲ್ಲಿ ಭಾರತವು ಅಗಾಧವಾದಂತಹ ಒಂದು ನಂಬಿಕೆಯನ್ನು ಇಟ್ಟಿದೆ ಅಂತ ನಾವಿಲ್ಲಿ ಕಂಡುಕೊಳ್ಳುತ್ತಾ ಈ ರೀತಿಯಾಗಿ ತನ್ನ ದೇಶದ ವಿದೇಶಾಂಗ ನೀತಿಯ ತತ್ವಗಳು ಮತ್ತು ಉದ್ದೇಶಗಳನ್ನು ಭಾರತವು ಈ ರೀತಿಯಾಗಿ ಒಳಗೊಳ್ಳಲ್ಪಟ್ಟಿದೆಯಂತ ನಾವಿಲ್ಲಿ